ಇದುವರೆಗೂ ನೀವು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಇಲ್ಲಿ ಕಾಣುವ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡಿ, ಹಾಗೆ ಹೊಸ ವಿಡಿಯೋ ನೋಟಿಫಿಕೇಶನ್ಸ್ ಗಾಗಿ ಬೆಲ್ ಐಕಾನ್ ಅನ್ನ ಕ್ಲಿಕ್ ಮಾಡಿ. ಮೈಸೂರು ದಸರಾ ಎಷ್ಟೊಂದು ಸುಂದರ. ವಿಶ್ವವಿಖ್ಯಾತ ದಸರಾಗೆ ಕ್ಷಣಗಳನ್ನೇ. ಮರದ ಅಂಬಾರಿ ಹೊತ್ತು ಸಾಗಿದ ಕ್ಯಾಪ್ಟನ್ ಅಭಿಮನ್ಯು, ಜೊತೆಯಲ್ಲಿ ಸಾಥ್ ನೀಡಿದ ಚೈತ್ರ ಮತ್ತು ಕಾವೇರಿ ಆನೆಗಳು, ದಸರಾ ಮಹೋತ್ಸವದ ಪ್ರಮುಖ ಆಕರ್ಷಣೆ ಜಂಬೂ ಸವಾರಿಗೆ ದಿನಗಣನೆ ಆರಂಭವಾಗಿದ್ದು, ಚಿನ್ನದ ಅಂಬಾರಿ ಹೊರುವ ಗಜಪಡೆಯ ನಾಯಕ ಅಭಿಮನ್ಯುಗೆ ಮರದ ಅಂಬಾರಿ ಹೊತ್ತು ನಡೆಯುವ ತಾಲೀಮು ಆರಂಭಿಸಲಾಯಿತು. ಅರಮನೆ ಆವರಣದಲ್ಲಿರುವ ಶ್ರೀಕಂಠದತ್ತ ನರಸಿಂಹರಾಜ ಒಡೆಯ ನಿವಾಸದ ಮುಂದೆ ಅಳವಡಿಸಲಾಗಿರುವ ಕ್ರೈನ್ ಸಹಾಯದಿಂದ ಅಭಿಮನ್ಯು ಮೇಲೆ ಮರಳು ಮೂಟೆ ಮತ್ತು ಮರದ ಅಂಬಾರಿ ಇರಿಸಲಾಯಿತು. ಮೊದಲಿಗೆ ಆನೆಗಳ ಪಾದ ತೊಳೆಯಲಾಯಿತು, ನಂತರ ಆನೆಗಳಿಗೆ ಗಂಧ ಹಾಗೂ ಕುಂಕುಮ ಹಚ್ಚಲಾಯಿತು. ಮರದ ಅಂಬಾರಿ ಬಳಿಯಲ್ಲಿ ಕುಂಕುಮ, ಅರಿಶಿಣ, ಗರಿಕೆ, ಬೆಲ್ಲ, ಕಬ್ಬು, ಮೋದಕ, ಕಡುಬು, ಪಂಚಕಜ್ಜಾಯ, ಎಲೆ ಅಡಿಕೆಗಳನ್ನು ಇಟ್ಟು, ಬಳಿಕ ಮೈಸೂರಿನ ಅರ್ಚಕ ಪ್ರಹ್ಲಾದ್ ರಾವ್ ಗಜಪಡೆಗೆ ಪೂಜೆ ಸಲ್ಲಿಸಿದರು. ನಂತರ ಅರಣ್ಯ ಅಧಿಕಾರಿಗಳಿಂದ ದಸರಾ ಗಜಪಡೆಯ ಆನೆಗಳಿಗೆ ಬೂದುಗುಂಬಳಕಾಯಿಯಿಂದ ದೃಷ್ಟಿ ತೆಗೆದು ಹೊಡೆಯಲಾಯಿತು. ಮೊದಲ ದಿನ ಅಭಿಮನ್ಯು 280 ಕೆಜಿ ತೂಕದ ಮರದ ಅಂಬಾರಿ ಜೊತೆಗೆ ಗಾದಿ, ನಮ್ದ ಹಾಗೂ ಮರಳಿನ ಮೂಟೆ ಒಟ್ಟು 750 ಕೆಜಿಗೂ ಹೆಚ್ಚಿನ ಭಾರವನ್ನು ಹೊತ್ತು ಅರಮನೆ ಆವರಣದಿಂದ ಬನ್ನಿ ಮಂಟಪದವರೆಗೆ 5 ಕಿಲೋಮೀಟರ್ ಯಶಸ್ವಿಯಾಗಿ ಹೆಜ್ಜೆ ಹಾಕಿದ್ದಾನೆ. ಈ ಬಾರಿಯ ವಿಜಯದಶಮಿ ಜಂಬೂ ಸವಾರಿ ಮೆರವಣಿಗೆ ಹಾಗೂ ದಸರಾ ಪುಷ್ಪಾರ್ಚನೆ ಸಂಜೆ ಸಮಯ ಇರುವುದರಿಂದ ಕೂಲ್ ಕ್ಯಾಪ್ಟನ್ ಅಭಿಮನ್ಯುವಿಗೆ ಮರದ ಅಂಬಾರಿಯನ್ನು ಕಟ್ಟಿ ಆ ಸಮಯಕ್ಕೆ ಸರಿಹೊಂದುವಂತೆ ಅರಮನೆಯ ಮುಂಭಾಗದಲ್ಲಿ ಪುಷ್ಪಾರ್ಚನೆ ಮಾಡುವ ಸ್ಥಳಕ್ಕೆ ಬಂದು ಅಲ್ಲಿಂದ ಅರಮನೆ ನಗರಿಯ ರಾಜಬೀದಿಗಳಲ್ಲಿ ಗಾಂಭೀರ್ಯದಿಂದ ಹೆಜ್ಜೆ ಇಡುತ್ತಾ ಸಾಗಿದ ಅಭಿಮನ್ಯು.
ನಮ್ಮ ಮರದ ಅಂಬಾರಿಗೆ ಪೂಜೆ ಮಾಡಿ ನಮ್ಮ ಅಭಿಮನ್ಯು ಮೇಲೆ ಮರದ ಅಂಬಾರಿಯನ್ನು ಕಟ್ಟಿದ್ದೀವಿ. ಇವತ್ತು ಮೊದಲನೇ ಬಾರಿ ಕಟ್ತಾ ಇದ್ದೀವಿ. ಇವತ್ತು ಒಂದು 300 ಕೆಜಿ ಮರಳು ಮೂಟೆ ಮರದ ಅಂಬಾರಿಯಲ್ಲಿ ಹಾಕಿ ನಾವು ಮಣಿಮಂಡಪ ತನಕ ನಡಿಬೇಕಂತ ಇದ್ದೀವಿ. ಸೊ ಮಣಿಮಂಡಪ ಹೋಗಿ ಬರಕ್ಕೆ ನಮಗೆ ಸಾಮಾನ್ಯವಾಗಿ ಆಕ್ಚುಲ ಒಂದು ಕಾಲು ಗಂಟೆ ಹೋಗಕ್ಕೆ, 1.5 ಗಂಟೆ ಬರಕ್ಕೆ, 1.5 ಗಂಟೆ ಒಂದು 2.5 ಗಂಟೆ ಆಗ್ತಾ ಇತ್ತು. ಇವತ್ತು ಮೊದಲನೇ ಬಾರಿ ನಾವು ಮರದ ಅಂಬಾರಿ ಕಟ್ಟಿದ್ದೀವಿ, ಅದರಲ್ಲಿ ಈಗ ಮರಳು ಮೂಟೆನ ಸಹ ಹಾಕ್ತಾ ಇದ್ದೀವಿ. ನೋಡಬೇಕು ಇವತ್ತು ಹೋಗಿ ಬರಕ್ಕೆ ಎಷ್ಟು ಟೈಮ್ ಆಗುತ್ತೆ ಅಂತ. ಯಾಕೆಂದ್ರೆ ಈಗ ಇಷ್ಟು ದಿನ ನಾವು ತೊಟ್ಟಿಲಲ್ಲಿ ಮರಳು ಮೂಟೆ ಹಾಕಿ ತಾಲೀಮನ್ನು ಮಾಡಿಸಿದೀವಿ. ಆ ಟೈಮಲ್ಲಿ ಏನಂತ ಹೇಳಿದ್ರೆ ಫ್ಲಾಟ್ ಸರ್ಫೇಸ್ ಇರುತ್ತೆ, ಈಗ ಇದು ಮರದ ಅಂಬಾರಿ ಸ್ವಲ್ಪ ಹೈಟ್ ಜಾಸ್ತಿ ಇರುತ್ತೆ. ಈಗ ಹೈಟ್ ವೈಟ್ ಪ್ರಪೋರ್ಷನ್ ಅಲ್ಲಿ ಹೆಂಗ್ ನಡೀತದೆ ಅಂತ ನೋಡಬೇಕು. ಈಗ ಅಭಿಮನ್ಯುಕ್ ನಾವು ಕಟ್ಟಿದೀವಿ, ನೋಡೋಣ ಯಾವುದೇ ತೊಂದರೆವಿಲ್ಲದೆ ಮೇ ಬಿ ಇನ್ನೂ ಒಂದು 10-15 ಮಿನಿಟ್ಸ್ ಅಲ್ಲಿ ಇಲ್ಲಿ ನಮ್ಮ ಅರಮನೆಯಿಂದ ಬಿಡ್ತೀವಿ. ಒಂದೂವರೆ ಗಂಟೆ ಒಳಗಡೆ ಅಲ್ಲಿ ಮಣಿಮಂಟಪಕ್ಕೆ ರೀಚ್ ಆಗ್ತೀವಿ ಅಂತ ನಮ್ಮ ನಂಬಿಕೆ, ನೋಡೋಣ ಅಂತ. ಈಗ ಮರದ ಅಂಬಾರಿ 280 ಕೆಜಿ, 280. ಈಗ ಮರಳು ಮೂಟೆ 300 ಅಂದ್ರೆ 580 ಆಯ್ತು. ನಮ್ಮ ನಮ್ದಾ ಗಾದಿ ಮೇಲ್ಗಡೆ ಕುತ್ಕೊಂಡಿರೋರು ಎಲ್ಲ ಸೇರಿದ್ರೆ ಒಂದು 200 ಕೆಜಿ ಬರುತ್ತೆ. ಸೊ ಇವತ್ತೇ ನಾವು 750 ಕೆಜಿ ಕ್ರಾಸ್ ಆಗಿಬಿಡ್ತೀವಿ. ದೆನ್ ನಮಗೆ ಏನಂತ ಹೇಳಿದ್ರೆ ಚಿನ್ನದ ಅಂಬಾರಿ 750 ಕೆಜಿ. ಸೊ 750 ಪ್ಲಸ್ ನಮ್ದಾ ಗಾದಿ ಎಲ್ಲ ಸೇರಿದ್ರೆ 1,000 ಕೆಜಿ ಬಂದೇ ಬರುತ್ತೆ. ಈಗಾಗಲೇ ನಾವು ಮರಳು ಮೂಟೆ ತಾಲೂಮಲ್ಲಿ 1,050 ಕೆಜಿ ಈಗಾಗಲೇ ನಾವು ಮಾಡಿ ಆಯ್ತು. ಮರದ ಅಂಬಾರಿಯಲ್ಲಿ ನಾವು 1,050 ಕೆಜಿ ತನಕ ಮಾಡಬೇಕು. ಇದು ರೊಟೇಷನ್ ಅಲ್ಲಿ ಇರುತ್ತೆ, ಬಟ್ ಇದರಲ್ಲಿ ನಾವು ಒಂದು 3 ಆಣೆಗೆ ಕಾನ್ಸಂಟ್ರೇಟ್ ಮಾಡೋಣ ಅಂತ ಇದೀವಿ. ಅಭಿಮನ್ಯು, ದೆನ್ ಧನಂಜಯ್, ಆಮೇಲೆ ಮಹೇಂದ್ರ. ಯಾಕಂದ್ರೆ ಈಗ ನಮ್ಮ ಮಂಡ್ಯಾವಕ್ಕೂ ಈಗ ಆಣೆಗಳು ಕೇಳ್ತಿದ್ದಾರೆ. ಸೊ ಮಂಡ್ಯಾವಕ್ಕೂ ನಾವು ಒಂದು ಆಣೆ ಕಳಿಸಬೇಕಾಗಿರ್ತದೆ. ಸೊ ಆ ನಿಟ್ಟಿನಲ್ಲಿ ನಾವು ಒಂದು 3 ಆಣೆಗೆ ನಾವು ಕಟ್ಟಿ ತಯಾರು ಮಾಡೋಣ ಅಂತ ಇದೀವಿ. ಮಂಡ್ಯ ಇಲ್ಲ, ಅವ್ರು ರಿಕ್ವೆಸ್ಟ್ ಮಾಡಿದ್ದಾರೆ 28-29 ತಾರೀಕು ಬೇಕಂತ ಹೇಳಿ. ಅದು ನಮ್ಮ ಚೀಫ್ ಆಫ್ ಲೇಫ್ ಆರ್ಡನ್ ಪರ್ಮಿಷನ್ ಕೊಡಬೇಕು. ಈಗಾಗಲೇ ಅವರು ಜಿಲ್ಲಾಧಿಕಾರಿ ಅವರು ಬರೆದಿದ್ದಾರೆ, ಚೀಫ್ ಆಫ್ ಲೇಫ್ ಆರ್ಡನ್ಗೆ ಈಗ ತಪಾಲು ಹೋಗಿದೆ. ಅದು ಬಂದಾದ್ಮೇಲೆ ನಾವು ಯಾವ ಆಣೆ ಕಳಿಸಬೇಕಂತ ಹೇಳಿ ನಾವು ತೀರ್ಮಾನ ತಗೋಬೇಕಾಗಿದೆ. ಈಗ ಆಣೆಗಳ ಆರೋಗ್ಯ ಸ್ಥಿತಿ ತುಂಬಾ ಚೆನ್ನಾಗಿದೆ. 9 ಆಣೆಗಳು ಈಗ ನಾನು ಮೊದಲಿಗೆ ಹೇಳಿರೋದಂಗೆ ಈಗ ಕಾಪ್ ಅಪ್ ಮಾಡಿಕೊಂಡು ನಮ್ಮ ಟ್ರೈನಿಂಗ್ಗೆ ಸಪೋರ್ಟ್ ಮಾಡ್ತಾ ಇದೆ. 7ನೇ ತಾರೀಕು 2ನೇ ಬ್ಯಾಚ್ ಆಣೆಗಳು ಬರ್ತಾ ಇದೆ. ಅದು ಬಂದಾದ್ಮೇಲೆ ನೋಡೋಣ. ಈಗ 2ನೇ ಬ್ಯಾಚ್ ಆಣೆಗಳನ್ನ ಏನಾದ್ರು ಫಿಟ್ ಅಂತ ನಾವು ಅನ್ಸಿದ್ರೆ ಅದಕ್ಕೂ ಸಹ ಮರದ ಅಂಬಾರಿ ಕಟ್ಟಿ ಒಂದು ತಾಲೀಮು ಮಾಡಿಸೋಣ ಅಂತ ನಾವು ಪ್ಲಾನ್ ಮಾಡ್ತಾ ಇದೀವಿ. ಎಷ್ಟು ಆನೆಗಳು ಬರ್ತಾ ಇದೆ ಸರ್? ಇನ್ನು 5 ಆನೆಗಳು ಬರ್ತಾ ಇದೆ, 9+5=14 ಆನೆಗಳು. ಮೇ ಬಿ 8th or 9th ನಮ್ಮ ಮೈಸೂರು ನಮ್ಮ ಮಣಿ ಏನು ನಮ್ಮ ಗೇಟ್ ಇಂದ ಅರಮನೆ ಗೇಟ್ ಇಂದ ನಮ್ಮ ಮಣಿಮಂಟಪ ತನಕ 14 ಆನೆಗಳು ಇನ್ನು ಕೆಲವೇ ದಿನಗಳಲ್ಲಿ ಮಾರ್ಚ್ ಮಾಡುತ್ತದೆ. ನಾವು ಆಕ್ಚುಲ ಮಾರ್ನಿಂಗ್ ತಾಲೀಮು ಮಾಡಿದೀವಿ, ಬಟ್ ಸಂಜೆ ಈಗ ಬೀಳ್ತಾ ಇರೋದ್ರಿಂದ ಜಾಸ್ತಿ ನಾವು ಸಂಜೆ ಟೈಮಲ್ಲಿ ತಾಲೀಮು ಮಾಡುವುದಕ್ಕೆ ಜಾಸ್ತಿ ಒತ್ತು ಕೊಡ್ತಾ ಇದೀವಿ. ಯಾಕಂದ್ರೆ ಇದು ಬೆಳಕು ಪ್ಲಸ್ ಜನಸಂಖ್ಯೆ ವಾತಾವರಣಕ್ಕೆ ಫಿಟ್ ಆಗಬೇಕಂತ ಹೇಳಿ ನಾವು ಮ್ಯಾಕ್ಸಿಮಮ್ ಕಾನ್ಸಂಟ್ರೇಷನ್ ಸಂಜೆಗೆ ನಾವು ಮಾಡ್ತಾ ಇದೀವಿ. ಥ್ಯಾಂಕ್ ಯು ಸರ್, ಥ್ಯಾಂಕ್ ಯು. ಸಂಜೆ 5:30ಕ್ಕೆ ಅರಮನೆ ಆವರಣದಿಂದ ಹೊರಟು ಸಂಜೆ 6:40 ವೇಳೆಗೆ ಬನ್ನಿಮಂಟಪ ತಲುಪಿದ್ದಾನೆ. ಆ ಮೂಲಕ ಅಂಬಾರಿ ಹೊರಲು ತಾನು ಸಮರ್ಥನಿದ್ದೇನೆ ಎಂಬ ಸಂದೇಶ ನೀಡಿದ್ದಾನೆ. ಮರದ ಅಂಬಾರಿ ಹೊತ್ತು ಮುಂದೆ ನಡೆದರೆ ಆತನ ಅಕ್ಕಪಕ್ಕ ಕುಮ್ಕಿ ಆನೆಗಳಾದ ಚೈತ್ರ ಮತ್ತು ಕಾವೇರಿ ಜೊತೆಯಲ್ಲಿ ಸಾಗಿ ಸಾಥ್ ನೀಡಿದವು. ಗಂಡಾನೆಗಳಾದ ಅರ್ಜುನ, ಗೋಪಾಲಸ್ವಾಮಿ, ಧನಂಜಯ, ಮಹೇಂದ್ರ, ಭೀಮ, ಹೆಣ್ಣಾನೆ ಲಕ್ಷ್ಮಿ ಕೂಡ ಇದರ ಹಿಂದೆ ಹೆಜ್ಜೆ ಹಾಕಿದವು.
ಈ ಪೈಕಿ ಸತತ 8 ವರ್ಷಗಳು ಅಂಬಾರಿ ಹೊತ್ತ ಅರ್ಜುನನಿಗೆ ವಯಸ್ಸಾದ ಕಾರಣ ಅರ್ಜುನ ಅಂಬಾರಿ ಹೊರುವುದಿಲ್ಲ. ಉಳಿದ ಆನೆಗಳಾದ ಗೋಪಾಲಸ್ವಾಮಿ, ಧನಂಜಯ, ಮಹೇಂದ್ರ, ಭೀಮಾ ಆನೆಗಳಿಗೆ 750 ಕೆಜಿ ಭಾರ ಹೊರಿಸಿ ತಾಲೀಮು ನಡೆಸಲಾಗಿತ್ತು. ಆದರೆ ಈ ಪೈಕಿ ಗೋಪಾಲಸ್ವಾಮಿ, ಧನಂಜಯ, ಮಹೇಂದ್ರನಿಗೆ ಮಾತ್ರ ಮರದ ಅಂಬಾರಿ ಹೊರಿಸಿ ತಾಲೀಮು ನಡೆಸಲು ಅರಣ್ಯ ಅಧಿಕಾರಿಗಳು ನಿರ್ಧರಿಸಿದ್ದಾರೆ. ಪ್ರತಿದಿನ ಒಂದೊಂದು ಆನೆಗೆ ಮರದ ಅಂಬಾರಿ ಹೊರಿಸಿ ತಾಲೀಮು ನಡೆಸಲಾಗುತ್ತದೆ. ಬೆನ್ನಿನ ಮೇಲೆ 750 ಕೆಜಿ ಭಾರ ಹೊತ್ತಿದ್ದರೂ ಅಭಿಮನ್ಯು ಮರದ ಅಂಬಾರಿ ಹೊತ್ತು ರಾಜಗಾಂಭೀರ್ಯದಿಂದ ಹೆಜ್ಜೆ ಹಾಕಿದನು. ಇದೇ ವೇಳೆ ರಾಜಬೀದಿಗಳಲ್ಲಿ ಸಾಗುತ್ತಿರುವಾಗ ರಾಜಪಥದಲ್ಲಿರುವಂತಹ 100+ ಜನರು ಆನೆಗಳ ತಾಲೀಮನ್ನು ತಮ್ಮ ತಮ್ಮ ಮೊಬೈಲ್ಗಳಲ್ಲಿ ಸೆರೆ ಹಿಡಿದು ಕಣ್ತುಂಬಿಕೊಂಡರು.